ಪರಿಷ್ಕೃತ ಕೃಷಿ ಅರಣ್ಯ ಉಪ ಅಭಿಯಾನ ಪ್ರಧಾನ ಕಾಮಗಾರಿಗಳ ಯೋಜನೆ ಸಂಡೂರು ತಾಲೂಕು ಬಳ್ಳಾರಿ ಜಿಲ್ಲೆ ಸೋವೇನಹಳ್ಳಿ ಗ್ರಾಮದಲ್ಲಿ ಸಾಮಾಜಿಕ ಅರಣ್ಯ ಉಪ ವಿಭಾಗ ಸಂಡೂರು ಈ ಯೋಜನೆ ಅಡಿಯಲ್ಲಿ ಎಸ್ಸಿ ಪಿಟಿಎಸ್ಪಿ ಇತರೆ ವರ್ಗದ ರೈತರ ಜಮೀನುಗಳಲ್ಲಿ ಬದುಗಳ ಮೇಲೆ ಸಸಿ ನಾಟಿ ಮಾಡುವುದು ಮಾಹಿತಿಯನ್ನ ರೈತರಿಗೆ ವಿಷಯವನ್ನ ತಿಳಿಸಿದರು ಮತ್ತು ರೈತರು ಬೆಳೆಯುವಂತಹ ಮೆಕ್ಕೆಜೋಳ, ಶೇಂಗಾ, ಜೋಳ, ರಾಗಿ ಈ ರೀತಿ ಬೆಳೆಯನ್ನು ರೈತರು ಬೆಳೆಯುತ್ತೀರಿ. ನಿಮಗೆ ನಮ್ಮ ಬೆಳೆ ಅಂದ್ರೆ ಶ್ರೀಗಂಧ, ಮಹಾಗಣಿ, ಹೆಬ್ಬೇವು, ಸಿಲ್ವರ್ ಗಿಡಗಳು, ಪ್ಯಾರಲ, ಸಪೋಟ, ನಿಂಬೆ, ಮಾವು, ಕರಿಬೇವು ಇನ್ನೂ ಇತರ ಸಸಿಗಳನ್ನ ನಮ್ಮ ಬೆಳೆಯನ್ನ ರೈತರು ಹಾಕಿರಿ. ಈ ಬೆಳೆಗಳಿಗೆ ಸರ್ಕಾರದಿಂದ ನಿಮಗೆ ಸಹಾಯಧನವನ್ನು ನೀಡುತ್ತಿದೆ ಮತ್ತು ಇದರ ಜೊತೆಗೆ ನಿಮಗೆ ಲಾಭದಾಯಕ ಬೆಳೆಗಳು ಸಹಿತ ದೊರೆಯುತ್ತದೆ. ಆದ ಕಾರಣ ನಮ್ಮ ಇಲಾಖೆಗೆ ಬಂದು ನೀವು ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನುವ ಪದ ಇದೆ. ಆದ ಕಾರಣ ನಮ್ಮ ರೈತರಿಗೆ ಅನುಕೂಲವಾಗಲಿ ಎಂದು ಸರ್ಕಾರ ಸಬ್ಸಿಡಿ ಮುಖಾಂತರ ಸಸಿಗಳನ್ನು ನೀಡುತ್ತದೆ ಮತ್ತು ನಿಮಗೆ ಸಹಾಯಧನವನ್ನು ಒದಗಿಸಿಕೊಡುತ್ತದೆ. ದಯವಿಟ್ಟು ನಮ್ಮ ಇಲಾಖೆಗೆ ಬಂದು ಸಂಪರ್ಕಿಸಿ. ಭೂಮಿ ಒಂದು ಭಾಗ ಗಿಡ ಮರ ಇರುತ್ತದೆ. ರಸ್ತೆಗಳಿಗೆ ಮಾತ್ರ ಗಿಡ ಮರಗಳನ್ನು ಬೆಳೆಸಿದರೆ ಸಾಲದು. ಆ ರೈತರ ಭೂಮಿಯಲ್ಲಿ ನಮ್ಮ ಬೆಳೆಗಳನ್ನು ಬೆಳೆಯಬೇಕು. ಯಾಕೆಂದ್ರೆ ಹಸಿರು ನಾಡು ಬೆಳೆನಾಡು ಎನ್ನುವ ಪದ ಇದೆ. ರೈತರಿಗೆ ಸರ್ಕಾರದಿಂದ ಬೇಕಾದಷ್ಟು ಸಹಾಯಧನ ಸಿಗುತ್ತದೆ. ರೈತರಿಗೋಸ್ಕರ ಸೋವೇನಹಳ್ಳಿ ಗ್ರಾಮದಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ರೈತರು, ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಶಾಲೆಯ ಮುಖ್ಯ ಗುರುಗಳು, ಸಂಡೂರಿನ ಸಾಮಾಜಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಅವರ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪ್ರಗತಿಪರ ರೈತರು ಈಶ್ವರಪ್ಪ ಸಿ ಜವಳಿ, ಬಸಣ್ಣ ತಳವಾರ್, ನರಸಿಂಹಪ್ಪ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಯನ್ನ ಮಾಡಿದರು. ಎಷ್ಟು ಮುಖ್ಯ ಅನ್ನಪ್ಪರ ಆಹಾರಕ್ಕಿಂತಲೂ ಅರಣ್ಯಗಳು ಕೊಡುವಂಥ ಆಮ್ಲಜನಕ ನಮಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇವಾಗ ನಾವು ಸ್ವಲ್ಪ ಲೇಟ್ ಮಾಡಿದ್ರು ಕೂಡ ಊಟ ಮಾಡ್ಬೋದು. ಆಹಾರ ಇಲ್ಲಾಂದ್ರೆ ಮನುಷ್ಯ ಬದುಕಿರ್ತಾನೆ, ಕೆಲವು ಗಂಟೆ ತನಕ ಬದುಕಿರ್ಬೋದು. ಆಮ್ಲಜನಕ ಇಲ್ಲಂದಪ್ಪರ ಕೆಲವು ನಿಮಿಷದ ಕೂಡ ನಾವು ಬದುಕಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಗಿಡ ಮರಗಳನ್ನು ನಾವು ಬೆಳೆಸೋದು ಬಹಳ ಮುಖ್ಯವಾಗಿರ್ತದೆ. ನಮ್ಮ ದೇಶದ ಜನಸಂಖ್ಯೆ 145 ಕೋಟಿಗಂತೂ ಹೆಚ್ಚೈತೆ. ಸ್ವಲ್ಪ ಹೆಚ್ಚು ಕಡಿಮೆ 148 ಕೋಟಿ ಅಂತ ಹೇಳ್ತೀವಿ ನಾವು. ಆ 148 ಕೋಟಿ ಜನಸಂಖ್ಯೆಗೆ ನಮಗೆ ಇವಾಗ ಸ್ವಲ್ಪ ಹೆಚ್ಚು ಕಡಿಮೆ 400 ಕೋಟಿಯಿಂದ 500 ಕೋಟಿ ರೈತರಿಗೆ ಎಂ ಮಾಧವ್ ಸರ್, ವಲಯ ಅರಣ್ಯ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಪ್ರಮುಖರು ಸೇರಿ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಳ್ಬೇಕು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.